ಎಷ್ಟೋ ವಿಷಯದಲ್ಲಿ ಹೋಮಿಯೋಪತಿ ಬಹಳ ಒಳ್ಳೇದು. ಇಂಗ್ಲೆಂಡ್ ನಲ್ಲಿ ಒಂದು ಸ್ಟಡಿ ಮಾಡಿದ್ರು, ಶೀತ ನೆಗಡಿ ಜ್ವರಕ್ಕೆ ಹೋಮಿಯೋಪತಿಯಲ್ಲಿ 2 ಔಷಧಿ ಉಂಟು, ಆರಮ್ ಟ್ರೈಫಿಲ್ಲೇಟ್ ಮತ್ತೆ ಸಂಬುಕಸ್ ನೈಗ್ರೇಟ್. ಇದನ್ನು ಮಾಡಿದ್ರೆ, ನಮ್ಮ ಸ್ಟಡಿಯಲ್ಲಿ ಮಾಡಿ ನೋಡಿದ್ರೆ ಇದರಷ್ಟು ಅದ್ಭುತವಾದ ಔಷಧಿ ಇಲ್ಲ. ಹಾರ್ವರ್ಡ್ ನಲ್ಲಿ ಒಂದು ಸ್ಟಡಿ ಮಾಡಿದ್ರು, ದೊಂಡೆ ನೋವಿಗೆ ಶೀತಕ್ಕೆಲ್ಲ ಏನು ಮದ್ದು, ಶುಂಠಿ ಮತ್ತೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿದು ಪಿಲ್ಸ್ ಅಲ್ಲ, ನೀವು ಬೆಳ್ಳುಳ್ಳಿ ಪಿಲ್ಸ್ ತೆಗೆದ್ರು ಅದು ಬೆಳ್ಳುಳ್ಳಿ ಅಲ್ಲ, ನಿಮ್ಮ ಮನೆಯ ಬೆಳ್ಳುಳ್ಳಿ. ಕ್ಯಾನ್ಸರ್ಗೆ ಒಂದು ದೊಡ್ಡ ಮದ್ದುಂಟು, ಅದಕ್ಕೆ ಹೆಸರು ಇಮಿಟಿನ್ಯಾಬ್ ಅಂತ. ಅದಕ್ಕೆ 2.5 ಲಕ್ಷ ರೂಪಾಯಿ ಒಂದು ಇಂಜೆಕ್ಷನ್ಗೆ. ಇಮಿಟಿನ್ಯಾಬ್ ಅಂದ್ರೆ ಏನು? ಟೈರೋಸಿನ್ ಕೈನೇಸ್ ರಿಸೆಪ್ಟರ್ ಇನಿಬಿಟರ್. ನಿಮ್ಮ ಮನೆಯಲ್ಲಿ ಒಳ್ಳೆ ಹಳದಿ ಇದ್ರೆ, ಹಳದಿ ಟರ್ಮರಿಕ್, ಅಂಗಡಿದ ಹಳದಿ ಅಲ್ಲ, ಅದು ಕೆಮಿಕಲ್. ನಿಮ್ಮ ಒಳ್ಳೆ ಟರ್ಮರಿಕ್ ರೂಟ್ ನಿಂದ, ಅದರ ಗಿಡದಲ್ಲ ಬೇರಿನಿಂದ ಬೇರನ್ನು ಒಣಗಿಸಿ ಅದನ್ನು ನಿಮ್ಮ ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿ 1 ಚಮಚೆ ಟರ್ಮರಿಕ್ ಪೌಡರು, 1/4 ಚಮಚೆ ಪೆಪ್ಪರ್ ಎಂತ ಹೇಳುದು, ಒಳ್ಳೆ ಮೆಣಸು ಹುಡಿ, ಇದನ್ನು ಮಿಕ್ಸ್ ಮಾಡಿ ನೀರಿನಲ್ಲಿ ಸ್ವಲ್ಪ ಕುದಿಸಿ ಅದನ್ನು ತೆಕ್ಕೊಂಡ್ರೆ ಅದರಲ್ಲಿ ಇಮಿಟಿನಾಬಿನ 5 ಶಕ್ತಿ ಉಂಟು, ಹೆಚ್ಚು ಶಕ್ತಿ ಉಂಟು. ಅಷ್ಟು ಕ್ರಯ ಎಷ್ಟು? 5 ಪೈಸೆ. ಇಮಿಟಿನಾಬಿ ಕ್ರಯ ಎಷ್ಟು? 2.5 ಲಕ್ಷ, ಅಷ್ಟೇ ವ್ಯತ್ಯಾಸ. ಈಗ ನಿಮಗೆ ಗೊತ್ತಾಯ್ತಾ ಏನು ಅಂತ? ನಮಗೆ ಹೆಚ್ಚು ಡಾಕ್ಟರ್ ಬೇಡ. ನಾನು ಒಂದು ಸ್ಕೀಮ್ ಕೊಟ್ಟಿದ್ದೇನೆ. ನಮ್ಮ ಶಾಲೆ ಮಾಸ್ಟರ್ ಇದ್ದಾರೆ, ಹಳ್ಳಿ ಶಾಲೆ ಮಾಸ್ಟರ್, ಅವರಿಗೆ ಬರೀ 3 ತಿಂಗಳು ಟ್ರೈನಿಂಗ್ ಕೊಟ್ಟರೆ ಸಾಕು. 3 ತಿಂಗಳು ಟ್ರೈನಿಂಗ್. ಏನು? ಆ ಹಳ್ಳಿಯಲ್ಲಿ 10 ಮನೆ ಇದೆ ಅಂತ ಎಣಿಸ್ಕೊಳ್ಳಿ. ಆ 10 ಮನೆಗೆ ಅವರು ದಿವಸಾಗಲೂ ಭೇಟಿ ನೀಡಬೇಕು. ಬೆಳಿಗ್ಗೆ ಶಾಲೆಗೆ ಬರುವ ಮೊದಲು ಒಂದೊಂದು ಮನೆಗೆ ಹೋಗಿ ಹೇಗಿದ್ದೀರಿ ಅಂತೆಲ್ಲ ಕೇಳೋದು. ಅಲ್ಲಿ ಯಾರಿಗಾದ್ರೂ ಹುಷಾರಿಲ್ಲದಿದ್ರೆ ಅವರನ್ನೊಮ್ಮೆ ನೋಡಿದ ಕೂಡಲೇ ಗೊತ್ತಾಗ್ತದೆ ಯಾರಿಗೆ ಜೋರು ಹುಷಾರಿಲ್ಲ, ಯಾರಿಗೆ ಒಳ್ಳೆ ಹುಷಾರುಂಟು. ಈಗ ಒಬ್ಬರಿಗೆ ಸ್ವಲ್ಪ ಜ್ವರ ಅಂತ ಹೇಳ್ತಾನೆ, ಅದು ಗಡಿ ಬಿಡಿಲ್ಲ, ನಾಳೆ ಬಿಡ್ತದೆ. ಆದ್ರೆ ಜ್ವರ ಅಂತ ಹೇಳ್ತಾನೆ, ಶ್ವಾಸ ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾನೆ, ಶ್ವಾಸ ತೆಗೆಯುವಾಗ ಎದೆಯಲ್ಲಿ ನೋವಾಗ್ತದೆ, ಅವನಿಗೆ ನಿಮೋನಿಯಾ ಉಂಟು. ಅಥವಾ ಜ್ವರ ಅಂತ ಹೇಳ್ತಾನೆ, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾನೆ, ಅವನಿಗೆ ಮೆನಿಂಜೈಟಿಸ್ ಉಂಟು. ಅಥವಾ ಒಂದು ಮಗುವಿಗೆ ಜ್ವರ ಬಂದಿದೆ, ಅದು ಮೂತ್ರ ಮಾಡುದಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಕಿಡ್ನಿ ಫೇಲಿಯರ್. ಇದನ್ನ ನೀವೇನ್ ಏನ್ ಮಾಡ್ಬೇಕು? ಅವನಿಗೆ ಒಂದು ಮೊಬೈಲ್ ಫೋನ್ ಕೊಡ್ಬೇಕು ಧರ್ಮಕ್ಕೆ. ಮತ್ತೆ ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಆಂಬ್ಯುಲೆನ್ಸ್ ಇರ್ಬೇಕು. ಸೊ ಇನ್ನೊಂದು ಅಲ್ಲಿ ಲೋಕಲ್ ಒಂದು PHC ಅಂತ ಹೇಳ್ತಾರಲ್ಲ, ಪ್ರೈಮರಿ ಹೆಲ್ತ್ ಸೆಂಟರ್, ಅದಕ್ಕೆ 3 ಕೋಟಿ ರೂಪಾಯಿ ಬಜೆಟ್. ಅದು ದಂಡ, ಅಲ್ಲಿ ಏನಿಲ್ಲ. ಅಲ್ಲಿ ನಿಮ್ಗೆ ಹೋದ್ರೆ ಒಂದು ಮಾತ್ರೆ ಕೂಡ ಸಿಕ್ಕುದಿಲ್ಲ. ಅದು ಬೇಡ. ಆ 3 ಕೋಟಿಯನ್ನು ಉಳಿಸಿ ಈ ಮಾಸ್ಟರ್ಗೆ ಒಂದು 10,000 ರೂಪಾಯಿ ತಿಂಗಳಿಗೆ ಸಂಬಳ ಎಕ್ಸ್ಟ್ರಾ. ಇವನಿಗೇನ್ ಕೆಲಸ? ಎಲ್ಲ ಮನೆಗೆ ಹೋಗಿ ಅವರನ್ನ ವಿಚಾರಿಸಿ, ಅವ್ರು ಏನಾದ್ರೂ ವಿಚಾರ ಹೆಚ್ಚು ಕಡಿಮೆ ಇದ್ರೆ ಆಸ್ಪತ್ರೆ ತಿಳಿಸುವುದು. ಅವನಿಗೆ ಮದ್ದು ಕೊಡ್ಲಿಕ್ಕೆ ಕಲಿಸಬಾರ್ದು, ಅವನೇ ಒಂದು ಡಾಕ್ಟರ್ ಆಗ್ತಾನೆ. ಮತ್ತೆ ಅವನಿಗೆ ಖಾಲಿ ತಿಳಿಸುದು ಮಾತ್ರ ಕೆಲಸ. ಇದು ಮಾಡಿದ್ರೆ ಎಲ್ಲಿಯೂ PHC ಬೇಡ. ನಮ್ಮ ಹಳ್ಳಿಯಲ್ಲೆಲ್ಲ ಒಳ್ಳೆ ಡಾಕ್ಟರ್ ಸಿಗ್ತಾರೆ. ನಿಮ್ಮ ಪೇಟೆ ಡಾಕ್ಟರ್ ಇಂದ ಒಳ್ಳೇದವನು. ಯಾಕೆ ಪೇಟೆ ಡಾಕ್ಟರ್? ನೀವು ಒಂದು ಶೀತ ಆಗಿ ಹೋದ್ರೆ ಅವನು ಹೇಳ್ತಾನೆ, ಒಂದು ಸ್ಕ್ಯಾನ್ ಮಲ್ಪಗ ಇರೋಲ್ಲ ಒಂದುಂಟು ಅಂತ, ಒಂದು CT ಸ್ಕ್ಯಾನ್ ಮಾಡ್ತಾನೆ. ಯಾಕೆಂದ್ರೆ ಎಲ್ಲಿಯಾದ್ರೂ ನಿಮಗೆ ಒಂದು ಸೈನಸೈಟಿಸ್ ಉಂಟು ಅಂತ ನೋಡ್ಲಿಕ್ಕೆ ಈಗ CT ಸ್ಕ್ಯಾನ್ ಮಾಡೋದು. ನಿಮಗೆ ಕಾಲಿನಲ್ಲಿ ಎಲುಬುಂಟು ಅಂತ ನೋಡ್ಲಿಕ್ಕೆ MRI ಮಾಡ್ತಾರೆ. ಈ ಪರಿಸ್ಥಿತಿ ಬಂದಿದೆ ಹಣದಿಂದಾಗಿ. ಇದನ್ನೆಲ್ಲ ಬದಲಾಯಿಸಿ ಮತ್ತೆ ಆ ತಾಲೂಕಾ ಆಸ್ಪತ್ರೆಯನ್ನು ಸ್ವಲ್ಪ ದೊಡ್ಡದು ಮಾಡಿ ಅಲ್ಲಿ ಪ್ರತಿಯೊಂದೊಂದು ಸ್ಪೆಷಲಿಸ್ಟ್ ಇಟ್ಟು ಹಳ್ಳಿಯ ಜನರಿಗೆ ಅಲ್ಲಿ ಒಳ್ಳೆ ಕೆಲಸ ಸಿಕ್ಕುವಾಗ ಮಾಡಬೇಕು.